ಮೊರೆಯ ಕೇಳೋ ಗೋಪಿಲೋಲ ಕೃಷ್ಣ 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 ಮರೆತ ಮೇಲಿನ ಧರೆಗೆ ಭಾರವೇ ಎನ್ನ ಜನುಮವೇಥವೇ ಹರಿಗೆನ್ನನೆ ಮರೆತ ಮೇಲಿನ ಧರೆಗೆ ಭಾರವೇ ಎನ್ನ ಜನುಮವೇಥವೇ ತಂದೆ ಬಂಧು ಬಳಗ ಎಲ್ಲ ನೀನೆ ಗೋವಿಂದ ಪರಮಾತ್ಮ ತಂದೆ
ಪಂಚ ಪಾಂಡವರ ಪತ್ನಿಯಾಗಿದ್ದ ಸಹ ಏನನ್ನ ಬೆಚ್ಚಿರುವ ಮುಡಿಯನ್ನು ಕಟ್ಟಿಸುವವರು ಯಾರೂ ಇಲ್ಲದಾಯಿತೆ. ನಿಮಗಾದ್ರೂ ಈ ನಿಮ್ಮ ಸಹೋದರಿ ಕಷ್ಟವೇನು ಎಂಬುದು ಅರಿವಾಗುತ್ತಿಲ್ಲವೇ ದೇವ? ಎಲ್ಲಿರುವಿರಿ? ಬೇಗನೆ ಬಂದು ನನ್ನ ಕಷ್ಟವನ್ನು ಪರಿಹರಿಸಿ ಕಾಪಾಡು ತಂದೆ, ಕಾಪಾಡು. ದ್ರೌಪದ, ಮನಸ್ಸಿನ ಸ್ಥೈರ್ಯವನ್ನು ಸ್ಮರಿಸಿಕೊಂಡು ನೀನೇಕೆ ಮನಸ್ಸಿನ ದುಃಖವನ್ನು ಸ್ಮರಿಸಿಕೊಂಡು ಮನಸ್ಸಿನ ಸ್ಥೈರ್ಯವನ್ನು ನಾಶ ಮಾಡಿಕೊಳ್ಳುತ್ತಿರುವೆ. ನಿನ್ನ ಬಹುದಿನದ ಬಯಕೆಯು ಹತ್ತಿರ ಬರುತ್ತಿರುವುದು. ಶಾಂತಳಾಗು ದ್ರೌಪದಿ, ಶಾಂತಳಾಗು. ಶಾಂತಿ ಶಾಂತಿ ಎನ್ನು ವ್ಯಕ್ತಿಲ್ಲವೇ ನನ್ನ ಈ ನಿಂದ ಹುಚ್ಚುತನದ ಭ್ರಾಂತಿ. ರಕ್ತದ ಕುಡಿಕ್ಕಿ ತೆಗೆದು ದಿಟ್ಟತನದ ಅಟ್ಟಹಾಸನಕ್ಕೆ ತೆಗೆದು ಬಂಡರಾದ ಬಂಡರನ್ನು ತೊರೆದು ಅಡ್ಡಗಟ್ಟಿದ ಬಗೆದು ಬಾಹುಬಲಗರಿಸುವ ಪಾಂಡವರು ದಾಯಾದಿಗಳ ರುಂಡ ಮುಂಡಗಳು ಚಂಡಾಳದ ಬಿಡುವರಲ್ಲ. ತೊಡೆ ತಟ್ಟೆ ದ್ರೌಪದಿಯನ್ನು ಕರೆದವನ ಹಟ್ಟಾಸ ಅದೆಷ್ಟರ ಮಟ್ಟಿರಬೇಕು ನಾವು ನೋಡಲೇಬೇಕು. ದೇವಿ ಏಕೆ ದೇವಿ ಏಕೆ ದೇವಿ ಕರುಣಿ ಮಣಿಯೇ ನೀ ಏಕೆ ದೇವಿ ದೇವಿ ಅಕರ್ಣಾಗೆ ಮೇರೆ ಶೀತಲಿ ಕುರುಕುಲ ಸೇರಿ ದೇವಿ ಅಕರ್ಣಾಗೆ ಮೇರೆ ಶೀತಲಿ ಕುರುಕುಲ ಸೇರಿ ಶಿಕ್ಷಿತರೆ ಅದಾಂತರ ಮಕ್ಕಳಾಗದೆ ಚಿಂತೆ ಬಿಡಲಿ ಮಕ್ಕಳಾಗದೆ ಚಿಂತೆ ಬಿಡಲಿ ಏಕೆ ದಾರಣಿ ಮಣಿಯಲಿ ಏಕೆ ದೇವಿ ಬೆಳಬೆಳ ನಿನ್ನ ಹರಳ ಬಗೆ ತಿಳಿವೆನ ದುಡಲ ಕಡಲ ಹೇಳಿ ಬೆಳಬೆಳ ನಿನ್ನ ಹರಳ ಬಗೆ ತಿಳಿವೆನ ದುಡಲ ಕಡಲ ಶಂಕಿಸುವೆ ಮದಾಂಧರ ಶಂಕಿಸುವೆ ಮದಾಂಧರ ಮಕ್ಕಳಾಗದೆ ಚಿಂತೆ ಬಿಡಲಿ ಮಕ್ಕಳಾಗದೆ ಚಿಂತೆ ಬಿಡಲಿ ಏಕೆ ದಾರಣಿ ಮಣಿಯಲಿ ಏಕೆ ಏಕೆ ದೇವಿ ಸಾಕು ನಿಲ್ಲಿಸು ಈ ನಿನ್ನ ಬಿರುನುಡಿಗಳನ್ನು. ಇಂದಿನ ಒದ್ದವಿದ್ದ ವಿಪತ್ತನ್ನು ಪರಿಹರಿಸಿ ಕಾಪಾಡಿದವರಾರು? ನೆರೆದ ಸಭಾ ಮಧ್ಯದಲ್ಲಿ ಅಗ್ರಜರ ಅಭಿಪ್ರಾಯಕ್ಕೆ ವಿರುದ್ಧವನ್ನು ನೋಡಿದವು. ಆತನ ಮನಸ್ಸನ್ನು ನೋಯಿಸಬಾರದೆಂದು ನೆಪ ಮಾತ್ರ ಕೊಪ್ಪಿಕೊಂಡಿದ್ದಷ್ಟೇ ಬೇರೆ ಅಲ್ಲ. ಅಣ್ಣ ಅಡಿಗಡಿಗೂ ಕಾಡುತ್ತಿರುವ ಆ ದುಷ್ಟ ಕೌರವರ ಘೋರ ಕೃತ್ಯಗಳು ನಿಮ್ಮ ಚಿತ್ತಕ್ಕಿಂದು ಕಿಚ್ಚನುಟ್ಟಿಸುತ್ತಿಲ್ಲವೇ? ವಿಷಪ್ರಾಸನ, ಕಪಟ ದ್ಯೂತ, ಭೀಕರ ಕಾಡಿನ ವಾಸ. ಕೈಯಲ್ಲಾಗದೆ ಏಣಿಗಳಂತೆ ತಲೆಮರೆಸಿಕೊಂಡು ಕಳೆದ ಅಜ್ಞಾತವಾಸ. ಇವುಗಳನ್ನು ನೆನೆಸಿಕೊಂಡರೆ ಅಬಬ ನನ್ನ ಗುಂಡಿಗೆ ನೋದು. ಅವರಂತ ಛಲವಂತರಾದರೆ ತೊಡೆ ತಟ್ಟೆ ರಣರಂಗದಲ್ಲಿ ನಿಲ್ಲಲಿ. ಕೋಟಾಧಿಕಾರಿಯಾಗಿ ಬಂದರೂ ಸಹ ಸಾಟಿಲ್ಲದೆ ಕುರು ರಕ್ತವನ್ನು ಹರಿಸಿ ಬಿಡಿದರು. ಈ ಭಯಂಕರ ಸಂಗ್ರಾಮ ಕ್ಷೇತ್ರದಲ್ಲಿ ಆ ಕೌರವರೊಂದಿಗೆ ನಮ್ಮ ಪಂಥಗಳು ಈಡೇರಿಸಿಕೊಳ್ಳದೆ ಹೊರತು ನಮಗೆ ಶಾಂತಿ ಇಲ್ಲ, ಶಾಂತಿ ಇಲ್ಲ, ಶಾಂತಿ ಇಲ್ಲ. ಭೀಮಸೇನ, ನಿನ್ನ ಹೃದಯದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಸ್ವಲ್ಪ ಶಾಂತಿಯನ್ನು ವಹಿಸು. ನೀನು ಅರ್ಜುನನೊಡನೆ ಆಗಮನೂ ಆಗುವುದು. ಶ್ರೀಕೃಷ್ಣ ಪರಮಾತ್ಮನ ಆಗಮನೂ ಆಗುವುದು. ಪರಮಾತ್ಮ, ಈ ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸು. ಧರ್ಮನಂದನ, ನಿನಗೆ ಮಂಗಳವಾಗಲಿ.
ಪಾಂಡವರ ಪ್ರಯತ್ನಕ್ಕೆ ಪರಮಾತ್ಮ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನ ಪುರುಷೋತ್ತಮನೇ ನಮ್ಮ ಮರೆಯನ್ನು ಆಲಿಸಿ ನಮ್ಮ ಪಕ್ಷವನ್ನು ವಹಿಸಲು ಪ್ರಯತ್ನಿಸಿದೆ ಸ್ವಾಮಿ. ನೀನು ನಮ್ಮ ಮೇಲಿಟ್ಟಿರೋ ವಾತ್ಸಲ್ಯವು ಆಶಾದೃಶ್ಯವಾಗುತ್ತಿರುವುದು. ಧರ್ಮನಂದನ, ನನ್ನನ್ನೇಕೆ ಇಷ್ಟೊಂದು ಹೋಗಲುವೆ? ಕರ್ತವ್ಯ ಪಾಲನೆ ನನ್ನ ಮುಖ್ಯ ಉದ್ದೇಶ. ಅದಿರಲಿ, ನಿಮಗೆ ಬರಬೇಕಾದ ಅರ್ಧ ರಾಜ್ಯ ವಿಷಯದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರಿ? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಶೆಗಾಗಿ ಸಕಲ ಬಂಧು ಬಾಂಧವರ ಪ್ರಜಾಕೋಟಿಯನ್ನು ಕೊಡುವುದರಿಂದ ಪ್ರಯೋಜನವೇನು? ಉಬೇರು ಶಾಂತಿಯಿಂದಿರುವುದೇ ಮೇಲಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ನನ್ನಿಂದ ಒಂದು ಪೂರ್ಣವಾದ ಪ್ರಾಣಿಯನ್ನು ನಗುವುದನ್ನು ಕಾಳಗೈಬದು ವಸಮತ ಬೆನಗೆ ಕಾಳಗೈಬದು ವಸಮತ ಬೆನಗೆ ಜಾಡಿಸಬೇಡೆಂದು ಬೇಡುವೆ ದೇವ. ಜಾಡಿಸಬೇಡೆಂದು ಬೇಡುವೆ ದೇವ. ಕದನವು ನಮಗೆ ಓ ದೇವ, ಕದನವು ನಮಗೆ. ರಾಜವ ಪಡೆವ ರಾಜವ ಪಡೆವ ರಾಜವ ಪಡೆವ ಐದವ ಮಾಡೆಂದು ಬೇಡವೇ ಐದವ ಮಾಡೆಂದು ಬೇಡವೇ ಸಮರದಿಂದ ಜಗುವ ರಾಜವು ಬೇಡಮಗೆ. ಸಮರದಿಂದ ಜಗುವ ರಾಜವು ಬೇಡಮಗೆ, ಸದನವು ಬೇಡಮಗೆ. ಓದೇ ಸದನವು ಬೇಡಮಗೆ. ಪರಮಾತ್ಮ, ನನ್ನಿಂದ ಒಂದು ತೃಣವಾದ ಪ್ರಾಣಿಯು ನವಳನ್ನು ಸಹಿಸನು ದೇವ. ಇದೊಂದು ಸಾರಿ ಆ ದುರ್ಯೋಧನ ಬಳಿಗೆ ಹೋಗಿ ಸಂಧಿಗೆ ಸಮ್ಮತಿಸುವಂತೆ ಮಾಡು ಮುಕುಂದ. ಸತ್ಪುರುಷರ ಹೃದಯ ಮಂದಿರವು ದುರಾಚಾರಿಗಳಾದ ಅಪವಿತ್ರ ಆಗಬಾರದೆಂಬ ಪವಿತ್ರ ಬೋಧನೆವಿದೆ. ಧರ್ಮನಂದನ, ಧರ್ಮ ಸಮ್ಮತವ ನಿನ್ನ ಮುಂದೆ ಅಭಿಪ್ರಾಯವೇನು? ವಾಸುದೇವ, ನಮ್ಮಗಳ ಅಭಿಮತಕ್ಕೆ ಈ ಅಗ್ರಜನೆಂಬ ದೊಡ್ಡ ಧರ್ಮಗಳ ಕಟ್ಟ ಬೃಹದಾಕಾರದ ಕೋಟೆಯನ್ನು ಬಳಸಿ ನಿಂತಿದೆ. ಅವನನ್ನು ಬೇರೆ ಮುನ್ನುಗ್ಗಲು ನಮ್ಮಿಂದ ಸಾಧ್ಯವಿಲ್ಲ.
ಅಂದರೆ ನೀನು ಕೂಡ ಸಂಧಿಗೆ ಸಮ್ಮತಿಸಿದಂತೆ ಸರಿ. ಅರ್ಜುನ ವಾಸುದೇವ, ಆದಿಂದಲೂ ಅಪಮಾನ ಅರಿಷ್ಟಗಳೇ ನಮ್ಮ ಇಷ್ಟದ ದೈವಗಳಾದವು. ಆದಷ್ಟು ಬೇಗ ಅವುಗಳನ್ನು ಭೇದಿಸಿ ಮುನ್ನೋಗೋಣವೆಂದರೆ ಅಗ್ರಜನೆಂಬ ಅಭಿಮಾನದ ಪೆಟ್ಟು ನಮ್ಮನ್ನು ಬಿಡುತ್ತಿಲ್ಲ. ಛೀ, ಈ ಜಡಿ ಜನ್ಮಕ್ಕೆ ಧಿಕ್ಕಾರ ಧಿಕ್ಕಾರ. ಅಂದರೆ ನೀನು ಕೂಡ ಸಂಧಿಗೆ ಸಮ್ಮತಿಸಿದಂತೆ ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗುವರು. ತಂಗಿ ಏಕಮ್ಮ ಕಿನ್ನಾಳಾಗಿ ನಿಂತಿರುವೆ. ಪತಿಗಳ ಅಭಿಪ್ರಾಯ ನಿನಗೂ ಧರ್ಮ ಸಮ್ಮತವಲ್ಲವೇ? ಅದು ಹೇಗೆ ತಾನೇ ಸಮ್ಮತವಾದಿದ್ದನು? ಪತ್ನಿಗಾದ ಅಪಮಾನದ ಬಗ್ಗೆ ಲವಲೇಶು ಪರಿಜ್ಞಾನವಿಲ್ಲದೆ ಈ ರೀತಿ ಸಂಧಿ ಸಂಧಿ ಎಂದು ಯಾಚಿಸುತ್ತಿರುವ ಈ ನನ್ನ ಪತಿಗಳ ಮಾತು ಅದು ಹೇಗೆ ತಾನೇ ನನಗೆ ಸಮ್ಮತವಾದಿದ್ದಣ್ಣ? ಜನಾರ್ದನ ವೇಣುಲೀಲಾ ಪ್ರವೀಣ ಸಿರಗುಡ್ಡಿ ಬೇಡಿದರು ತೋರದಿಹಿಗೆ ದುರುಳ ಗುರುರಾ
ಧರ್ಮ ಎಂದು ಹಂಬಲಿಸುತ್ತ ಕೈ ಹಿಡಿದ ಧರ್ಮಪತ್ನಿಯನ್ನು ಉದ್ಯೋಗದಲ್ಲಿ ಪಣವಾಗಿಟ್ಟು ಸೋತ ಈ ಧರ್ಮರಾಯರು ಇವರು ನನ್ನ ಪತಿಯೇ? ಛೀ! ಓಹೋ, ಭೀಮಸೇನ ರುದ್ರಾಂಶ ಸಂಭೂತ ಬಂಡಿ ಬಂಡಿ ಅನ್ನವನ್ನು ತಿಂದು ಆ ಭಂಡಬಕನನ್ನು ಕೊಂದ ಗಂಡ. ನಿಮಗೇಕೆ ಬೇಕು ಈಗ ಧಾದಂಡ? ಅದನ್ನು ಮೂಲೆಯಲ್ಲಿ ಬಿಸಿಟು ಕೈಯಲ್ಲಿ ಸೌಟನ್ ಹಿಡಿದು ಪಾಕ. ನೀವು ನನ್ನ ಪತಿಯೇ? ಇನ್ನು ತಾವು ಅರ್ಜುನ, ಪಾರ್ಥ, ಕಿರೀಟಿ, ಗಾಂಧೀವಿ, ದಶನಾಮಾಂಕಿತ ಪರಶುವನೊಂದಿಗೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸ್ತ್ರನಿಗೆ ಗೆದ್ದ ಪರಮವೀರ. ನಿಮಗೇಕೆ ಬೇಕು ಆ ಪಾಶುಪತಾಸ್ತ್ರ? ಅದನ್ನು ಮೂಲೆಯಲ್ಲಿ ಬಿಸಿಟು ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ನರ್ತನವನ್ನು ಮಾಡಿ ಹೋಗಿ ಸ್ವಾಮಿ. ನೀವು ನನ್ನ ಪತಿ ನಿಮ್ಮಯ ಬಾಳೆ ತಕೆ ನಿಮ್ಮಯ ಬಾಳೆ ತಕೆ ನಿಮ್ಮಯ ಬಾಳೆ ತಕೆ ದುರುಳ ದುಶ್ಯಾಸನ ಸೀರೆಯ ಸೆಳೆವಾಗ ಪ್ರಾಣೇಶ್ವರ ದುರುಳ ದುಶ್ಯಾಸನನು ಸೀರೆಯ ಸೆಳೆವಾಗ ದುರುಳ ದುಶ್ಯಾಸನನು ಸೀರೆಯ ಸೆಳೆವಾಗ ದುರುಳ ದುಶ್ಯಾಸನನು ಸೀರೆಯ ಸೆಳೆವಾಗ ಮಾಡಿದ ಪಂಥವ ಹರೇ ಮಾಡಿದ ಪಂಥವ ಹರೇ ಪ್ರಾಣೇಶ್ವರ ಸ್ವಾಮಿ ಇಲ್ಲಿ ನೋಡಿ. ಛೀ! ಪ್ರಾಣೇಶ್ವರ ಛೀ! ನಿಮ್ಮಯ ಬಾಳೆ ತಕೆ ನಿಮ್ಮಯ ಬಾಳೆ ತಕೆ ನಿಮ್ಮಯ ಬಾಳೆ ತಕೆ ಪ್ರಾಣೇಶ್ವರ ಕರ್ಣನ ಶಿರವ ಧರೆಗಿಡ ಹೂವೆಗೆಂದು ಕರ್ಣನ ಶಿರವ ಧರೆಗಿಡ ಹೂವೆಗೆಂದು ಕರ್ಣನ ಶಿರವ ಧರೆಗಿಡ ಹೂವೆಗೆಂದು ಕರ್ಣನ ಶಿರವ ಧರೆಗಿಡ ಹೂವೆಗೆಂದು ಪ್ರಾಣೇಶ್ವರ ಕರ್ಣನ ಶಿರವ ಧರೆಗಿಡ ಹೂವೆಗೆಂದು ಮಾಡಿದ ಪಂಥವ ಮರೆತು ಹರಲಿ ಮಾಡಿದ ಪಂಥವ ಮರೆತು ಹರಲಿ ಮಾಡಿದ ಪಂಥವ ಮರೆತು ಹರಲಿ ಪ್ರಾಣೇಶ್ವರ ಸ್ವಾಮಿ ದೇವಿ ಛೀ! ಪ್ರಾಣೇಶ್ವರ ಪಾಂಚಾಲಿ ಛೀ! ನಿಮ್ಮಯ ಬಾಳೆ ತಕೆ ನಿಮ್ಮಯ ಬಾಳೆ ತಕೆ ನಿಮ್ಮಯ ಬಾಳೆ ತಕೆ ನಿಮ್ಮಯ ಬಾಳೆ ತಕೆ ಅಣ್ಣ ಇವರಾರು ನನ್ನ ಪತಿಗಳಲ್ಲಣ್ಣ, ಇವರಾರು ನನ್ನ ಪತಿಗಳಲ್ಲ. ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪರು. ಅಣ್ಣ, ನನ್ನ ಪ್ರತಿಜ್ಞೆ ನೆರವೇರಬೇಕಾದ್ರೆ ನಾನೇ ರಣರಂಗವನ್ನು ಪ್ರವೇಶ ಮಾಡುತ್ತೇನೆ. ರಣಚಂಡಿಯಂತೆ ಅವರೆಲ್ಲರನ್ನು ಸಂಹರಿಸಿ ಈ ನನ್ನ ಬಿಚ್ಚಿರುವ ಮುಡಿಯನ್ನು ನಾನೇ ಕಟ್ಟಿಸಿಕೊಳ್ಳುತ್ತೇನೆ. ಸಾಧ್ಯವಾಗಿದ್ದ ಪಕ್ಷದಲ್ಲಿ ಅಗ್ನಿಪುತ್ರಿಯಾಗಿ ಜನಿಸಿರುವ ನಾನು ಅಗ್ನಿಗಾಹುತಿಯಾಗುತ್ತೇನಣ್ಣ, ಅಗ್ನಿಗಾಹುತಿಯಾಗುತ್ತೇನೆ. ಈಗ ಚೆನ್ನಾಯಿತು. ಸಹಜರ ಅಭಿಪ್ರಾಯ
ಈ ದ್ರೌಪದಿ ಅಭಿಪ್ರಾಯ ಒಂದಾಯ್ತಲ್ಲ, ಅಲ್ಲವೇ ಭೀಮಸೇನ? ಕೃಷ್ಣ, ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಈಕೆ ಅಭಿಪ್ರಾಯ ಬೇರೆ ಆಯ್ತು ಹೇಳಿದೆ ಅಷ್ಟೇ. ಏಕೆ? ಅವಳು ಹೇಳಿದ್ದೇನಲ್ಲ, ನೀನು ಕೇಳಿದಲ್ಲ, ಸಾಕು ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದ ಆಗುವ ಪ್ರಯೋಜನವಾದರೂ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ಒಟ್ಟಿನಲ್ಲಿ ಒಂದು ತಿಳಿಯದೆಯ ಸತಿಯ ಅರ್ಥನಾದವನ್ನು ಆಲಿಸುವುದು ಪತಿಗಳ ಕರ್ತವ್ಯಗಳಲ್ಲವೇ? ಏಕೆ? ಇನ್ನುಳಿದ 4 ಪತಿಗಳಲ್ಲವೇ? ಅವರೇ ಇದನ್ನು ಬಗೆಹರಿಸಲಿ. ಅದಕ್ಕೂ ಈ ಪ್ರಚಂಡ ಇವರಿಗೂ ಯಾವ ಸಂಬಂಧವಿಲ್ಲ. ಸಂಬಂಧವಿಲ್ಲ ಅಂದು ಕುರುಸಭೆಯಲ್ಲಿ ಪಂಡ ದುಶ್ಯಾಸನ ಗೊಂಡಿಗೆ ಬಿಸಿರತ್ತಲಿ ಮೊಡದಿ ಪಾಂಚಾಲಿಯ ನಿಡುಮುಡಿಯ ಕಟ್ಟು ನೆನುತಂ ಕನಕದ ಗಂಧ ದುರ್ಯೋಧನ ತೊಡೆಯ ಪುಡಿಗುಟ್ಟು ನೆನುತಂ ಚಂಪದ ನುಡಿಗಳ ಇವ ನುಡಿದು ಮರೆತೆಯೋ ಮರೆತು ನಿದ್ರೆಯೊಳಿಹೆಯೋ ಇಡಿಂಬ ಮನೋರ ಕಣ್ಣೀರ ಕರೆದಿರುವಲ್ಲವೇ? ನಿನ್ನ ಕಣ್ಣೀರ ಬದಲಾಗಿ ಅಯ್ಯಂದಿರ ಕಣ್ಣಲ್ಲಿ ಸಹಸ್ರ ತಮ್ಮನೇನು. ಆ ಕಾಲನೇ ಕೌರವನ ಬೆಂಬಲವಾಗಿ ನಿಲ್ಲದೆ ಸಮುದ್ರವ ಕಾಲಕ್ಕೆ ಕಳೆದು ತರುವನು ದುರ್ಯೋಧನ ದುಶ್ಯಾಸನೆಂಬ ದುಷ್ಟಗಿಟ ಬಗೆದು ದುಶ್ಯಾಸನ ಒಡಲ ಹೊಡೆಗೊಟ್ಟೆ ಆವತ್ತಿಗೆ ದುರ್ಯೋಧನ ತೊಡೆಯ ಮುರಿದು ಬದುಕುತ್ತೆ. ಕಟ್ಟಿಸುವೆ ನಿನ್ನ ಮುರಿಮುಡಿಯ ಪಡದಿರು ವ್ಯತೆಯ. ಓ ನರಕಾಸುರ ಮಂದನ, ಕೇಳನ ಕೊನೆ ವಿಮತ ದಯಮಾಡಿ ತಂದೆಯನ್ನು ನಿರಾಕರಿಸಿದರು. ದೊಡ್ಡ ಕ್ಷೇತ್ರಕ್ಕೆ ಆಹ್ವಾನವನ್ನು ತೆಗೆದುಕೊಂಡು ಬಾ, ಒಳ್ಳೆಯ ಮಾರ್ಗವನ್ನು ಕಲ್ಪಿಸಿಕೊಂಡು ಬಾ, ನಾನಿನ್ನು ಹೊರಡುವೆನು. ಮಂದಮತಿಯ ಕೌರವರು ತಂದೆ ನಮಗೆ ಚಲ್ಲದು, ತಂದೆ ನಮಗೆ ಚಲ್ಲದು, ತಂದೆ ನಮಗೆ ಚಲ್ಲದು. ಮಂದಮತಿಯ ಕೌರವರು ತಂದೆ ನಮಗೆ ಚಲ್ಲದು, ತಂದೆ ನಮಗೆ ಚಲ್ಲದು, ತಂದೆ ನಮಗೆ ಚಲ್ಲದು. ವೆಚ್ಚ ಬೇಡ ಒಳಗೆ ರಾಜ ಅವರಪ್ಪನ ಆಸ್ತಿಯೇ ವೆಚ್ಚ ಬೇಡ ಒಳಗೆ ರಾಜ ಅವರಪ್ಪನ ಆಸ್ತಿಯೇ ಚಲವೈಸಿ ಚಲವೈಸಿ ಒಪ್ಪಿದ ರಾಕ್ಷಸರ ಒಪ್ಪಿದ ರಾಕ್ಷಸರ ಧರ್ಮಗಳು ಹೌದು ವಾಸುದೇವ, ಈ ನನ್ನ ಪ್ರಿಯ ದ್ರುಪದರ ಕುವರರಿಗೆ ಕವಿದಿರುವ ಅಂಧಕಾರವನ್ನು ಕಿತ್ತೊಯ್ಯದೆ ಅದೆಂದಿಗೆ ಸಮಾಧಾನ ಅಲ್ಲದೆ? ಪಲಾಶನಂ ನೆಸ್ಸೆ ಪಡೆದನೆ ಪಾಶುಪತಾಸ್ತ್ರಂ ಪಲಾಶನಂ ನೆಸ್ಸೆ ಪಡೆದನೆ ಪಾಶುಪತಾಸ್ತ್ರಂ ವೇದವೇದಾಸ್ತ್ರ ಪ್ರಯೋಗದಿಂದ ಗಳಿಸಿದ ವಿಜಯನೆಂಬ ಹೆಸರು
ವಾಸುದೇವ ಅಮೋಘ ಶಸ್ತ್ರಾಸ್ತ್ರ ಪ್ರಯೋಗ ಸಂಹಾರ ಚತುರನು ವೈರಿಗಳನ್ನು ಲೆಕ್ಕಿಸದೆ ಅಪ್ರತಿಮ ಶೌರ್ಯ ಸಂಪನ್ನನು ಅರನಂ ಮೆಚ್ಚಿಸಿ ಈ ದಿವ್ಯಾಸಂ ಪಡೆದ ಸವ್ಯ ಸಾಧ್ಯ ಕ್ರೋಧಾಗ್ನಿಯು ದಗದಗಪ್ಪ ಕಾವಲಾಗ್ನಿಯಂತೆ ಆ ಕೌರವರ ವಂಶವನ್ನು ಸುಡಲು ಕೆರಳಿ ನಿಂತಿರುವಾಗ ಅಲ್ಲದೆ ಆ ಸೂತಪುತ್ರ ಕರ್ಣನ ಶಿರವನ್ನು ಎಂದ ಭೂಮಿ ಬಳಸುವನ ಅಂದೇ ನನ್ನ ಮನಸ್ಸಿಗೆ ಸಮಾಧಾನ ಎಂದೊಳಗಿದ ವಿಪತ್ ಪರಂಪರೆಯನ್ನು ತಂದೊಡ್ಡಿ ಆ ಕೌರವರಿಗೂ ನಮಗೂ ಸಂಧಿಯ ಯುದ್ಧವು ನಡೆದ ತೀರಬೇಕು. ನಾನಿನ್ನು ಹೋಗುವನು. ಧರ್ಮನಂದನ ಭೀಮ ಅರ್ಜುನರ ಬಹಿರಂಗದಲ್ಲಿ ಸಂಧಿಗೆ ತಲೆಬಾಗಿದರೂ ಕೂಡ ಅವರ ಅಂತರಾಳದಲ್ಲಿ ಸೇಡಿನ ಜ್ವಾಲೆ ದಗದಗನೆ ಹತ್ತಿ ಉರಿಯುತ್ತಿರುವುದು. ಇದನ್ನು ದಮನ ಮಾಡಿಕೊಳ್ಳುವ ಶಕ್ತಿ ಆತರಿಗಿಲ್ಲದೆ ತವಕ ಪಡುತ್ತಿರುವರು. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳಿವಿ? ಪರಮಾತ್ಮ, ನಮ್ಮ ಸಮಸ್ತ ವಿಚಾರವನ್ನು ತಿಳಿದ ಮಹಾಪ್ರಭು ನೀನು ಒಂದು ಸಾರಿ ಆ ದುರ್ಯೋಧನ ಬಳಿಗೆ ಹೋಗಿ ಸಂಧಿಗೆ ಸಮಸ್ಯೆಯಂತೆ ಮಾಡು ಮುಕುಂದ. ಯುದ್ಧವು ಖಂಡಿತವಾಗಿಯೂ ಬೇಡ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಸಂಧಿ ನಡೆಯಲೇಬೇಕು. ಧ್ರುಪದ ಕಣ್ಣೀರ ಕಾಲುವೆ ಬತ್ತಿ ಹೋಗಲೇಬೇಕು. ಸಂಧಿಗಾಗಿ ನಾಳೆನೆ ಕುರಿಸಬೇಕು. ಪರಮಾತ್ಮ, ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ. ಪರಮಾತ್ಮ, ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ. ಕರುಣಾನಿಧಿ ಮಾಧವ ಭಕ್ತರ ಪರವ ಭಗವಂತನೇ ಮುಕ್ತಿಯ ಕರುಣಿಸೋ ಗೊರಕರಿಗೆ. ಪರಮಾತ್ಮ, ಭಕ್ತರ ಪರವ ಭಗವಂತನೇ ಮುಕ್ತಿಯ ಕರುಣಿಸೋ ಮೊರಕರಿಗೆ. ಭಕ್ತರ ಪರವ ಭಗವಂತನೇ ಮುಕ್ತಿಯ ಕರುಣಿಸೋ ಮೊರಕರಿಗೆ. ಭಕ್ತರ ಪರವ ಭಗವಂತನೇ ಮುಕ್ತಿಯ ಕರುಣಿಸೋ ಮೊರಕರಿಗೆ. ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ. ಕರುಣಾನಿಧಿ ಮಾಧವ. ಪರಮಾತ್ಮ, ಸಂಜೋದಳಾದ ಕನವ ಮೋಹನ ಕಾರುಣ್ಯ ಗುಣಚೇತನ ಚೇತನ. ಗಂಜೋದಳಾದ ಕನವ ಮೋಹನ ಕಾರುಣ್ಯ ಗುಣಚೇತನ ಚೇತನ. ಗಂಜೋದಳಾದ ಕನವ ಮೋಹನ ಕಾರುಣ್ಯ ಗುಣಚೇತನ ಚೇತನ. ಗಂಜೋದಳಾದ ಕನವ ಮೋಹನ ಕಾರುಣ್ಯ ಗುಣಚೇತನ ಚೇತನ. ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ. ಕರುಣಾನಿಧಿ ಮಾಧವ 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 ಮಾಧವ.
ಪರಮಾತ್ಮ, ನಾನಿಂದ ಬರುವೆನು. ತಂಗಿ, ಅಂದು ತುಂಬಿದ ರಾಜಸಭೆಯಲ್ಲಿ ನನ್ನ ಮಾನ ಸಂರಕ್ಷಣೆ ಮಾಡು. ಈಗ ಬಿಚ್ಚಿರುವ ನನ್ನ ಮುಡಿಯನ್ನು ಕಟ್ಟಿಸುವ ಭಾರವು ನಿನ್ನದಲ್ಲವೇ ಅಣ್ಣ? ನಿನ್ನ ಮನದ ಅಭಿಷೇಕ ನೆರವೇರಿಸಬಾರ ನನ್ನದಮ್ಮ. ಸಂತಪಿಸುವೆ ಏಕೆ ಸೋದರಿ, ಚಿಂತೆಯಂತಿಹುದೋ ಸಂತೈಸಲು ನಾನಿರೆ. ಸಂತಪಿಸುವೆ ಏಕೆ ಸೋದರಿ, ಚಿಂತೆಯಂತಿಹುದೋ ಸಲು ರಾಜ ಸಭೆಯಲ್ಲಿ ದುರುಳ ದುಶ್ಯಾಸನ, ದುರು ರಾಜ ಸಭೆಯಲ್ಲಿ ಗುರು ರಾಜ ಸಭೆಯಲ್ಲಿ ದುರುಳ ದುಶ್ಯಾಸನ, ಸೀರೆಯಂ ತೆಳೆವೆ ಮರೆಯಿಡುತ್ತಾ ಸೀರೆಯಂ ತೆಳೆವೆ ಮರೆಯಿಡುತ್ತಾ ಮರೆಯೋ ಕೃಷ್ಣ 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 ಎಂದು ಮರೆಯೋ ಕೃಷ್ಣ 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 ಎಂದು ಮರಪದ ತನ್ನ ಸಲಗುಬೆನೆ ತಂಗಿ. ಪರವೆದಾತ ನಿನ್ನ ಸಲಗುಬೆನೆ ತಂಗಿ. ಸಂತಪಿಸುವೆ ಏಕೆ ಸೋದರಿ, ಚಿಂತೆಯಂತಿಹುದೋ ಸಂತೈಸಲು ನಾನಿರೆ. ಸಂತಪಿಸುವೆ ಏಕೆ, ಸಂತಪಿಸುವೆ ಏಕೆ, ಸಂತಪಿಸುವೆ ಏಕೆ ಸೋದರಿ. ಮನದ ನೆಮ್ಮದಿಯನ್ನು ನೆರವೇರಿಸಬಾರ ಅನ್ನೋದು ನಾನಿನ್ನು ಬರಲೇ. ಹಾಗೆ ಆಗಲಿ, ನಡೆಯೋಣ. ಕೃಷ್ಣ ಮಧುಸೂದನ ಕೃಷ್ಣ
ಕೃಷ್ಣ ಪರಮಾತ್ಮ ವಾಸುದೇವ ಮೊರೆ ಕೇಳಿ ನೀ ಬಾರೆಯ ಭಕ್ತನ ಮೊರೆ ಆಲಿಸಿ ಶೌರ್ಯ ಮೊರೆ ಕೇಳಿ ನೀ ಬಾರೆಯ ಭಕ್ತನ ಮೊರೆ ಆಲಿಸಿ ಶೌರ್ಯ ಮೊರೆ ಕೇಳಿ ನೀ ಬಾರೆಯ ಪರಮಾತ್ಮ ವಾಸುದೇವ ಹೇ ದಯಾಮಯ ರುಕ್ಮಿಣಿ ಲೋಲ ವಾರಿಜಮಾಲ ದೇವಾ ರುಕ್ಮಿಣಿ ಲೋಲ ವಾರಿಜಮಾಲ ವರಗುಣಶೀಲ ವಸುದೇವ ಬಾಲ ಪರಮಾತ್ಮ ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲಹುದ ನಿನ್ನಯ ಲೀಲಾ ಕೃಷ್ಣ ಪ್ರಭು ಬಣ್ಣಿಸಲಹುದ ನಿನ್ನಯ ಲೀಲಾ ಬಣ್ಣಿಸಲಹುದ ನಿನ್ನಯ ಲೀಲಾ ದೇವಾ ಬಣ್ಣಿಸಲಹುದ ನಿನ್ನಯ ಲೀಲಾ ಬಣ್ಣಿಸಲಹುದ ನಿನ್ನಯ ಲೀಲಾ ಪರಮಾತ್ಮ ಬಣ್ಣಿಸಲಹುದ ನಿನ್ನಯ ಲೀಲಾ ಬಣ್ಣಿಸಲಹುದ ನಿನ್ನಯ ಲೀಲಾ ಬಣ್ಣಿಸಲಹುದ ನಿನ್ನಯ ಲೀಲಾ ದೇವಾ ಬಣ್ಣಿಸಲಹುದ ನಿನ್ನಯ ಲೀಲಾ ನೀರಜಲೋಚನ ದರ್ಶನ ತೋರಯ್ಯ ದೇವಾ ನೀರಜಲೋಚನ ದರ್ಶನ ತೋರಯ್ಯ ಮೊರೆ ಕೇಳಿ ನೀ ಬಾರೆಯ ಭಕ್ತನ ಮೊರೆ ಆಲಿಸಿ ಶೌರ್ಯ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ
ವರ್ಷಗಳಿಂದಲೂ ಸದಾ ನಿಮ್ಮ ಸೇವೆ, ನಿಮ್ಮ ಧ್ಯಾನ, ನಿಮ್ಮ ನಾಮಸ್ಮರಣೆಗಳಿಂದ ಕಾಲಹರಣ ಮಾಡುತ್ತಿರುವ ಈ ಪಾಮರನಾದ ನನಗೆ ಮಂಗಳ ಮೂರ್ತಿಯಾದ ನಿನ್ನ ದಿವ್ಯ ದರ್ಶನವನ್ನು ಇಂದು ನನ್ನ ಕಂಗಳ ಅಂಗಳಕ್ಕೆ ತಂದು ನನ್ನ ಜನ್ಮ ಸಾರ್ಥಕಪಡಿಸುತ್ತಂದೆ. ಓಹೋ, ಪರಮಾತ್ಮನು ಈ ದಿನ ದುರ್ಯೋಧನ ಬಳಿ ಪಾಂಡವರ ರಾಯಭಾರಿಯಾಗಿ ಈ ಮಾರ್ಗವಾಗಿಯೇ ಹೋಗುವನಂತೆ. ಹೇ ದಯಾಮಯ, ಸಕಲ ಲೋಕ ಭಾಗ್ಯಗಳನ್ನು ಮೆರೆಯುತ್ತಿರುವ ಆ ದುರ್ಯೋಧನ ಬಳಿಗೆ ಹೋಗುವಾಗ ಈ ನಿನ್ನ ಪಾಮರನಾದ ನನಗೆ ಕಾಣಿಸುವೆ ಪ್ರಭು. ಹಲವಾರು ವರ್ಷಗಳ ಕಾಲ ಘೋರ ತಪಸ್ಸನ್ನಾಚರಿಸಿದ ಮುನಿ ಪುಂಗವಾದಿಗಳಿಗೂ ಕೂಡ ಅಗೋಚರನಾದ ನೀನು ಈ ನಿನ್ನ ಅಣುಸ್ವರೂಪಿಯಾದ ನನಗೆ ಕಾಣಿಸುವೆ ಪ್ರಭು. ನಿಮ್ಮನ್ನು ನೋಡಿ ಸಿದ್ಧಿಯನ್ನು ಪಡೆಯುವವರೆಗೂ ಈ ಗೋಮಾತೆಯ ಕ್ಷೀರದಿಂದಲೇ ಪ್ರಾಣ ರಕ್ಷಿಸಿಕೊಂಡರು. ಪರಮಾತ್ಮ ವಾಸುದೇವ, ಇದೋ ನಿಮಗೆ ಅರ್ಪಿತವಾಗಲಿ. ಓಂ ಅರ್ಪಣಮಸ್ತು, ಓಂ ಕೃಷ್ಣಾರ್ಪಣಮಸ್ತು. ಇದೇನು ಇತ್ತ ಕಡೆಯಿಂದ ಕೋಟಿ ಸೂರ್ಯ ಪ್ರಕಾಶ ಮನಕ್ಕು ಮುಗಿಲಾಗ ಬೆಳಕು ತೂರಿ ಬರುತ್ತಿರುವುದಲ್ಲ, ಅದಾವ ಮಹಾಪುರುಷನಿರಬಹುದು, ಅಥವಾ ಯೋಗಿ ಶ್ರೇಷ್ಠನೇ, ಭಕ್ತ ವಸ್ತಲನೇ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ನನ್ನ ಆರಾಧ್ಯ ದೈವ ಶ್ರೀಕೃಷ್ಣ ಪರಮಾತ್ಮನೇನಾದರೂ ಇರಬಹುದೇ? ಹೌದೌದು, ನನ್ನ ಊಹೆಯೂ ನಿಜವಾಯಿತು. ಪರಮಾತ್ಮ ವಾಸುದೇವ ಜನಾರ್ದನ, ನಿನಗೆ ಮಂಗಳವಾಗಲಿ. ಮೇಲೆ ಹೇಳು. ಬೆಳಗಿದೆಯ ಮನ ಮಂದಿರದಿ ಬೆಳಗಿದೆಯ ಮನ ಮಂದಿರದಿ ಹರಿಸಿದೆಯ ಅಂಧಕಾರ ಮನದಿ ದೇವಾ ಹರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ದೇವಾ ಪಾಲ ಕಡೆಯೊಳು ಲೀಲೆಯಿಂದಾಡುವ ಲೋಲಲೋಚನೆ ಬಂದೆಯ ಸ್ವಾಮಿ ಪರಮಾತ್ಮ ಪಾಲ ಕಡೆಯೊಳು ಲೀಲೆಯಿಂದಾಡುವ ಲೋಲಲೋಚನೆ ಬಂದೆಯ ಸ್ವಾಮಿ ಕಡಿಸಿಲೆಯಾದದಿ ಜಡನ ಕಡದು ಅರಿಯೇ ದೇವಾ
ಕಡುಸಿಲೆಯಾದದಿ ಜಡನ ಕಡದು ಅರಿಯೇ ಕಡುಸಿಲೆಯಾದದಿ ಜಡನ ಕಡದು ಅರಿಯೇ ಕಡುಸಿಲೆಯಾದದಿ ಜಡನ ಕಡದು ಅರಿಯೇ ಭವ್ಯ ಮೂರ್ತಿಯ ಮಾಡಿದೆಯ ಭವ್ಯ ಮೂರ್ತಿಯ ಮಾಡಿದೆಯ ಸರಳ ಮರೆ ಕೇಳಿ ದುರುಳ ಹಿರಣ್ಣನ ಕೊರಳಲು ಧರಿಸಿದೆಯ ಸರಳ ಮರೆ ಕೇಳಿ ದುರುಳ ಹಿರಣ್ಣನ ಕೊರಳಲು ಧರಿಸಿದೆಯ ಕರಿಯ ಮರೆ ಕೇಳಿ ಹರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬೆಳೆಸಿದೆಯ ದೇವಾ ಕರಿಯ ಮರೆ ಕೇಳಿ ಹರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬೆಳೆಸಿದೆಯ ಹರಿಯ ನಂದಗುಣ ರೂಪಣೆ ನಿನ್ನ ದೇವಾ ಹರಿಯ ನಂದಗುಣ ರೂಪಣೆ ನಿನ್ನ ಶರಣ ಮನದೊಳಗೆ ಸ್ಮರಿಸಿ ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ ಪರಮಾತ್ಮ ಬೆಳಗಿದೆಯ ಮನ ಮಂದಿರದಿ ಹರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಪರಮಾತ್ಮ ಹುಟ್ಟು ಕುರುಡನಿಗೆ ಕಣ್ಣು ಬಂದಂತಾಯ್ತು, ಹಾರಿದ್ರನಿಗೆ ನಿಧಿ ದೊರೆತಂತಾಯ್ತು. ಈ ದೀನನ ಮೊರೆಯನ್ನಾಲಿಸಿ ಹಿಂದಿಗೆ ದರ್ಶನವಿತ್ಯ ಪ್ರಭು. ನಿಮ್ಮ ಪಾದ ಸ್ಪರ್ಶ ಧೂಳಿನಿಂದ ಈ ವಿದುರನ ಕುಟೀರವನ್ನು ಪಾವನ ಮಾಡಿದೆಯ ದೇವಾ. ಧನ್ಯನಾದೆನು ದೇವಾ, ಧನ್ಯನಾದೆನು. ನನ್ನ ಜನ್ಮ ಸಾರ್ಥಕವಾಯಿತು. ಇದೋ ನಿಮಗೆ ಅನಂತ ಅನಂತ ನಮಸ್ಕಾರಗಳು. ಇದರ ಮೇಲೆ ಹೇಳು. ನಿನ್ನ ಕೊಂಡಾಟವೂ ಆಗಿರಲಿ, ನಾನು ಮಾರ್ಗ ಆಯಾಸದಿಂದ ಬಹಳ ನೊಂದು ಬಂದಿರುವೆನು. ಏನಾದರೂ ಆಹಾರವನ್ನು ಕೊಡಯ್ಯ. ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ಪ್ರಭು. ಇದರ ಗೋಮಾತ ಕ್ಷೀರವೆಂದರೆ ನನಗೆ ಬಹು ಪ್ರಿಯವಲ್ಲವೇ? ಇದರ ನೀನೇನು ಸಾಮಾನ್ಯನೇ? ಪಡವಿಯೋಳ್ ಭಕ್ತ ಶಿರೋಮಣಿ ನೀನೇ, ಪಡವಿಯೋಳ್ ಭಕ್ತ ಶಿರೋಮಣಿ ನೀನೇ, ಬಲ್ಲೆ ನಿನ್ನಯ್ಯ ಮನವ ಬೇಗು ಬೇಗು ಬಲ್ಲೆ ನಿನ್ನಯ್ಯ ಮನವ. ಭಕ್ತಿಯ ಪಾಠವಿ ಸಮನೋಲಿಸಿದೆ, ಭಕ್ತಿಯ ಪಾಠವಿ ಸಮಗೊಳಿಸಿದೆ, ಎತ್ತ ಹೋದರು ಮನ ಎಂದರೆ ಬಾರ್ಬೋದು. ಎತ್ತ ಹೋದರು ತಲೆ ಬಾರ್ಬೋದು, ಚೆಕ್ಕ ನಿನ್ಗೆನಿಸಿರ ಇದರ
ವರ್ಷ ಕಾಲಗಳಿಂದ ಈ ಪರ್ಣ ಕುಟೀರದಲ್ಲಿ ವಾಸ ಮಾಡಿಕೊಂಡು ಕಾಮ ಕೋದಳಿಗೆ ಎಡೆ ಮಾಡಿಕೊಡುವ ಆಹಾರವನ್ನು ತ್ಯಜಿಸಿ ಕೇವಲ ಗೋಮಾತೆ ಕ್ಷೀರದಿಂದಲೇ ನಿನ್ನ ಉದರ ಪೋಷಣೆ ಮಾಡಿಬಿಟ್ಟಿರು. ಅದಿರಲಿ ಏನಾದರೂ ಆಹಾರವನ್ನು ಕೊಡೆಯ. ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ಪ್ರಭು. ಇದರ ಕ್ಷೀರವೆಂದರೆ ಬಹು ಪ್ರಿಯವಲ್ಲವೇ? ಎಲ್ಲಿ ಆ ಕ್ಷೀರವನ್ನು ತೆಗೆದುಕೊಂಡು ಬಾ. ಅಯ್ಯೋ, ನಾನು ಏನು ಹೇಳಲಿ ದೇವಾ, ಅದು ಕೂಡ ನನ್ನ ಎಂಜಲಾಗಿರುವುದಲ್ಲ. ಇದರ ಭಕ್ತಿಯಿಂದ ಹಿಂದೆ ಶಬರಿ ಆಯ್ದುಕೊಚ್ಚಿದ್ದ ಹಣ್ಣಿನ ರುಚಿಯು ಕುಚೇಲನ್ನು ತಂದುಕೊಟ್ಟ ಅವಲಕ್ಕಿ ಸಾರವನ್ನು ಈಗಲೂ ನನ್ನ ತುದಿ ನಾಲಿಗೂ ಮರೆತಿಲ್ಲ. ಇದರ ಅವೆರಡಕ್ಕಿಂತ ಪ್ರಿಯವಾದದ್ದು ನಿನ್ನ ಕ್ಷೀರವು. ಎಲ್ಲಿ ಆ ಕ್ಷೀರವನ್ನು ತೆಗೆದುಕೊಂಡು ಬಾ. ಪರಮಾತ್ಮ, ನಿಮ್ಮ ನೈವೇದ್ಯಕ್ಕೆ ಅಂತ ಇಟ್ಟಿದ್ದ ಹಾಲನ್ನೆಲ್ಲ ನಿಮಗರ್ಪಿಸಿ ನಿಮ್ಮ ನಾಮಸ್ಮರಣೆ ಮಾಡುತ್ತಾ ನಾನೇ ಸೇವಿಸಿ ಬಿಟ್ಟೆನಲ್ಲ ದೇವಾ. ಇದರ ನನಗರ್ಪಿಸಿ ಎಲ್ಲವನ್ನು ನೀನೇ ಕುಡಿದು ಬಿಟ್ಟೆಯ. ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ಪರಮಾತ್ಮ, ನನ್ನನ್ನು ಪರೀಕ್ಷಿಸುವೆ ಅಥವಾ ಪರಿಹಾಸಗೈವೆಯ ಆಗಬಹುದು ಪರಮಾತ್ಮ. ಇದರ ಏಕ ಚಡಪಡಿಸ್ತಾ ನಿಂತಿರುವೆ. ಎಲ್ಲಿ ಪಾತ್ರೆಯನ್ನು ತೆಗೆದುಕೊಂಡು ಬಾ. ತೆಗೆದುಕೋ ಪರಮಾತ್ಮ. ಇದರ ಎಂತಹ ಸುಳ್ಳುಗಾರನೆಯ. ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಸಹ ಇಲ್ಲವೆಂದು ಹೇಳಿವೆಲ್ಲ. ಪರಮಾತ್ಮ, ಈ ಪಾತ್ರೆಯ ತೆಳಭಾಗದಲ್ಲಿರುವ ಕ್ಷೀರದಿಂದ ನಿಮ್ಮ ತುದಿ ನಾಲಿಗೆ ಕೂಡ ನೆಲೆಯುವುದಿಲ್ಲ ದೇವಾ. ಇದರ ಏಕಕಾಲದಲ್ಲಿ ಸಪ್ತ ಸಾಗರಗಳ ಬತ್ತಿ ಹೋದರೂ ಕೂಡ ಈ ನಿನ್ನ ಕ್ಷೀರ ಪಾತ್ರೆ ಮಾತ್ರ ಬತ್ತುವುದಿಲ್ಲ. ಇದೋ ನೋಡು. ಇದರ ನೀರು ಕೊಟ್ಟ ಹಾಲಿನಿಂದ ನನ್ನ ಮನಸ್ಸು ತೃಪ್ತಿಯಾಗಿ ಉಳಿದ ಹಾಲು ಹೇಗೆ ಒಳೆಯಾಗಿ ಹರಿಯುವುದನ್ನು ನೀನೇ ನೋಡು. ಇದರ ಹಾ ಪರಮಾತ್ಮ, ವಾಸುದೇವ, ದಯಾಮಯ. ಭೂಮಿಯೋ ಭಕ್ತ ಜನ ಪರಿಪಾಲಿತಂ ಸಪ್ತಾಸ್ವರ ಮುನಿ ವಂದಿತಂ ದಾನವಕುಲ ವಿನಾಶಿತಂ ದಾನವಕುಲ ವಿನಾಶಿತಂ. ಪರಮಾತ್ಮ, ಇದರ ಸಾಗರಾಜಯನ ಶಿರಸಾಗರಾಜಯನ ದೇವಾ. ಸಾಗರಾಜಯನ ಶಿರಸಾಗರಾಜಯನ ಮುರಳೀಧರ ಕರುಣಾಕರ ಪಾಲಿಸು ಶ್ರೀಧರ ದೇವಾ. ಮುರಳೀಧರ ಕರುಣಾಕರ ಪಾಲಿಸು ಶ್ರೀಧರ ಸಾಗರ ಸೇಯನ ಶಿರಸಾಗರ ಸೇಯನ. ವಾಮನ ರೂಪದ ಬಲಿಹರ ನಿನ್ನ ನಮಾವಿದೆಯೇ ಬಲು
ಪರಮಾತ್ಮ. ಕ್ಷೀರಸಾಗರ ಶಯನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದೆ ದೇವಾ. ಧನ್ಯನಾದೆನು ದೇವಾ, ಧನ್ಯನಾದೆನು. ಈ ನಿನ್ನ ಮಹಿಮೆಯನ್ನು ತಾಯಿಯಾದ ಯಶೋಧಿ ದೇವಿಯೊಬ್ಬಳೇ ಅರಿಯಬಲ್ಲಳು. ಈ ನಿನ್ನ ಅಣುಸ್ವರೂಪಿಯಾದ ನನಗೆ ನಿಮ್ಮ ಮಹಿಮೆಯನ್ನು ಹೇಗೆ ಅರಿಯಲು ಸಾಧ್ಯ ದೇವಾ? ಹಿಂದಿಗೆ ನನ್ನ ಜನ್ಮ ಸಾರ್ಥಕವಾಯಿತು ಪ್ರಭು. ಇದರ ನಾನು ಪಾಂಡವರ ರಾಯಭಾರಿಯಾಗಿ ಹೋಗುವೆನು. ಅಲ್ಲಿ ಅವರಿಗೆ ಸಲ್ಲಬೇಕಾದ ರಾಜ್ಯವನ್ನು ಕೇಳಲು ಹೋಗುವೆನು. ಇನ್ನು ಸೋದರತ್ತೆಯಾದ ಕುಂತಿದೇವಿಯೊಡನೆ 2 ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ನಾಳೆನೇ ಕುರುಸಭೆ. ಇದರ ನಾನು ಬಂದು ಬಾಳೆ ವೇಳೆ ಆಯಿತು. ಪರಮಾತ್ಮ, ನಿಮ್ಮನ್ನೇ ಚಕ್ಷುಗಳಂತೆ ನಂಬಿರುವ ಪಾಂಡವರಿಗೆ ಸೇರಬೇಕಾದ ಅರ್ಧ ರಾಜ್ಯವನ್ನು ಕೊಡಿಸಲು ಹೋಗುತ್ತಿರುವುದೇನೋ ಶ್ಲಾಘನವಾದದ್ದು ದೇವಾ. ಅವರನ್ನು ಕೈ ಬಿಡದಂತೆ ಕಾಪಾಡುವ ಭಾರ ನಿನ್ನದೇ ಪ್ರಭು. ಇದರ ಪಾಂಡವರನ್ನು ನಾನು ಎಂದಿಗೂ ಕೈ ಬಿಡುವುದಿಲ್ಲ. ಆಗಬಹುದು ಪರಮಾತ್ಮ. ಆ ಪಾಂಡವರನ್ನು ಕಂಡರೆ ನಿಮಗ ಅದೆಷ್ಟೊಂದು ಪ್ರೀತಿ, ಅದೆಷ್ಟೊಂದು ಮಮಕಾರ. ಇದರ ನಾನು ಬಂದು ಬಾಳೆ ವೇಳೆ ಆಯ್ತು, ನಾನಿನ್ನು ಹೊರಡಲೆ. ದಯಮಾಡಿ ಪ್ರಭು, ನಾನು ನಿನ್ನನ್ನೇ ಹಿಂಬಾಲಿಸುವೆ. ಜಗದ ಜೀವನದ ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ ದೇವಾ. ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಹಿಡಿಯುವ ಮೋಹನ ರೂಪ ದೇವಾ ಜಗದ. ನಿಗಮ ಗೋಚರನೆ ನಿರ್ಮಲಾತ್ಮಕನೆಂಬ ದೇವಾ. ನಿಗಮ ಗೋಚರನೆ ನಿರ್ಮಲಾತ್ಮಕನೆಂಬ ಬಲ್ಲವರಿಲ್ಲ ಜಗದ ಜೀವನದಿ ದೇವಾ. ಬಲ್ಲವರಿಲ್ಲ ಜಗದ ಜೀವನದಿ ಬವಣೆಗೆ ಸಿಲುಕಿದ ಭ್ರಾಂತಿಯ ಮನುಜನೇ. ಬವಣೆಗೆ ಸಿಲುಕಿದ ಭ್ರಾಂತಿಯ ಮನುಜನೇ ಬವರೋಗ ವೈದ್ಯ ನೀ ಪರಿಪಾಲಿತ ದೇವಾ. ಬವರೋಗ ವೈದ್ಯ ನೀ ಪರಿಪಾಲಿತ ಜಗದ ಜೀವನದ ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ ದೇವಾ. ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಹಿಡಿಯುವ ಮೋಹನ ರೂಪ ದೇವಾ ಜಗದ ಜೀವನದ ದೇವಾ. ಜಗದ ಜೀವನದ ಸೌಫಲರಾಜ ಶಕುನಿ ಅಂದು ನಿನ್ನ ವಂಶವನ್ನು ನಾಶ ಮಾಡಿ ದುರ್ಯೋಧನ ವಂಶ ನಾಶ ಮಾಡುವ ಈ ಶಪಥ ಇದೆಯಲ್ಲ, ಏನಾಯ್ತು ನಿನ್ನ ಶಪಥ? ಏನಾಯ್ತು ನಿನ್ನ
ದಿಂಡೆ ಏನಾಯ್ತು ಶಕುನಿ ನಿನ್ನ ಶಾಬಾದ ಏನಿ ಸೋಬಲನಾದ ಶಕುನಿ ಆಶ್ವಾಸನೆಗಳನ್ನು ಅಲ್ಲಗಳ ತರಮರಣ ಸತ ಏನಿ ಪ್ರಳಯಾಗ್ನಿ ಜ್ವಾಲೆ ಅಖಂಡ ಮರದ ಖಂಡಕ್ಕೆ ಕುಹಕ ಕುಟ್ಯ ಮತ್ಸಾರದ ಮಹಾನಿಪುಣ ಈ ಸೋಬಲನಾದ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ ಈ ಸೇಡಿನ ಸರ್ಪದ ದ್ವೇಷ ಮುಂದುಳಲಿನ ದಾಳಿ ರೇಷಕ್ಕೆ ದೇಶ ರಕ್ತಕ್ಕೆ ರಕ್ತ ಸೇಡಿಗೆ ಸೇಡು ರೋಷ ದ್ವೇಷ ರೋಷ ಈ ಶಕುನಿಗೆ ಹೃದಯದ ವೇಷ ರೋಷ ದ್ವೇಷ ರೋಷ ಈ ಶಕುನಿಗೆ ಹೃದಯದ ವೇಷ ಮಾಡುವ ನಿನಗೆ ಮೋಸ ಮಾಡುವ ನಿನಗೆ ಮೋಸ ನಗು ನಗುತ್ತಲೆ ನಗು ನಗುತ್ತಲೆ ನಗು ನಗುತ್ತಲೆ ಬಿಡಿಬಲು ಪಾಶ ಸೇಡಿನ ಸರ್ಪದ ರೋಷ ಒಂದೆಡೆ ಸ್ನೇಹದ ಪಾಶ ಅದು ಒಂದೆಡೆ ಸ್ನೇಹದ ಪಾಶ ನಾ ಮುಗಿಸುವೆ ಕುರುಕುಲ ನಾಶ ರೋಷ ದ್ವೇಷ ರೋಷ ಈ ಶಕುನಿಗೆ ಹೃದಯದ ವೇಷ ಸೇಡಿನ ಸರ್ಪದ ರೋಷ ಸೇಡಿನ ಸರ್ಪದ ರೋಷ ಅದು ಕಚ್ಚದೆ ಅದು ಕಚ್ಚದೆ ಅದು ಕಚ್ಚದೆ ಬಿಡದೆ ರೋಷ ರೋಷ ದ್ವೇಷ ರೋಷ ಈ ಶಕುನಿಗೆ ಹೃದಯದ ವೇಷ ಅಶ ದ್ವೇಷ ರೋಷ ಈ ಶಕುನಿಗೆ ಹೃದಯದ ವೇಷ ರೋಷ ದ್ವೇಷ ರೋಷ ಈ ಶಕುನಿಗೆ ಹೃದಯದ ವೇಷ ಇಲ್ಲವೋ ದುರಾಂಕ ದುರಾಭಿಮಾನ ದುಷ್ಟ ದುರಳಲೆ ಕೇಳು ನಾನು ನಿನ್ನಂತೆಯೇ 100 ಮಂದಿ ಸಾರನೊಳಗೂಡಿ ಏಕಾದಿ ಚಕ್ರಪತ್ಯವನ್ನು ಸುಖದ ಸುಪ್ಪತ್ತಿಗೆಯಲ್ಲಿ ಆಯಾಗಿ ಮೆರೆಯಬಹುದಾಯಿತು ಆದರೆ ಅವೆಲ್ಲವೂ ಗಾಳಿ ಗೋಪುರವಾದವು ಸುಯೋಧನ ಗಾಳಿ ಗೋಪುರವಾದವು ಆದರೂ ಚಿಂತೆಯಲ್ಲವೋ ಚಂಡ ನಾನು ನಿನಗಿಂತಲೂ ಮಹಾ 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 ಪ್ರಚಂಡ ಅಂತೆಯೇ ಶಕುನಿ ಆಲಸ್ಯಗಳಿತು ಆಲಸ್ಯವಾಗಲು ತಿಳಿದು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು ವಜ್ರವನ್ನು ವಜ್ರದಿಂದಲೇ ತ್ಯಜಿಸಬೇಕು ನಿನ್ನಂತ ಮೋಸಗಾರನನ್ನು ಮೋಸದಿಂದಲೇ ನಾಶಗೊಳಿಸಬೇಕು ಅಂತೆಯೇ ಹಿರಿಯ ಆಯೋತ್ಯ ಅನುಸರಿಸಿ ಇಲ್ಲಿಯವರೆಗೂ ನಿನ್ನನ್ನು ಅಡ್ಡದಾರಿ ಹಿಡಿಸುತ್ತಲೇ ಬಂದೆ ಮುಂದೆ ನಿಲ್ಲುವುದರ ದಾರಿ ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದಲ್ಲೇ ಮುಳುಗಿಸಿ ಅಶಾಂತಿಯಲ್ಲಿ ಬಿರುಗಾಳಿಯಲ್ಲಿ ಎಬ್ಬರಿಸಿ ನೀನು ನೀರಿಂದ ಹೊರಬಿದ್ದ ಮೀನಿನಂತೆ ವಿಲವಿಲನೇ ಒದ್ದಾಡಿ ಸಾಯಂತ ಮಾಡನು ಇಲ್ಲದಿದ್ದರೆ ಈ ಶಕುನಿಯೇ ಅಲ್ಲ ಈಗ ನನ್ನ ದೇಹದಲ್ಲಿ ಹತ್ತಿ ಉಳಿಸುವ ಜ್ವಾಲೆ ದೇಶ ಜ್ವಾಲೆ ದಹಿಸುತ್ತಿರುವುದು ಹೋದರಾಲೆ
ದಗದಗದೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಹದ ರಾಳೆ ಅರಳಿದ ದಾಹ ನೆಲದಲ್ಲೆಲ್ಲ ಉಳಿಯುವುದೊಂದೇ ಕುರುಕುಲವೆಲ್ಲ ಅರಳಿದ ದಾಹ ನೆಲದಲ್ಲೆಲ್ಲ ಉಳಿಯುವುದೊಂದೇ ಕುರುಕುಲವೆಲ್ಲ ದಗದಗದೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕದ ರಾಳೆ ಚರಮ ನೂರವರಲೊಬ್ಬನ ಉಳಿದಿಹದೀಗ ತೀರಿಸಲವನಿಗೆ ಸಾಲವ ಬೇಗ ನೂರವರಲೊಬ್ಬನ ಉಳಿದಿಹನೀಗ ತೀರಿಸಲವನಿಗೆ ಸಾಲವ ಬೇಗ ಎಮ್ಮರವಾಗಿದೆ ಎಂದೇ ಸೇಡು ಮಶಾಣವೆನುಪುದು ಕೌರವ ನಾಡು ಎಮ್ಮರವಾಗಿದೆ ಎಂದೇ ಸೇಡು ಮಶಾಣವೆನುಪುದು ಕೌರವ ನಾಡು ದಗದಗದೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕದ ರಾಳೆ ಸೋಲಿಸಿನ ಅಮ್ಮನು ಕುರುಪತಿ ನಂದನು ಹಸ್ತಿನಾವತಿಯ ಶರವಳವಿಟ್ಟನು ಸೋಲಿಸಿನ ಅಮ್ಮನು ಕುರುಪತಿ ತಂದನು ಹಸ್ತಿನಾವತಿಯ ಶರವಳಗಿಟ್ಟನು ಅಣ್ಣ ತಮ್ಮಂದಿರು ನೋಡುವರು ನಾವು ನಮಗದಗಿತ್ತು ಸೆರೆಮನೆಯೊಳು ಸಾವು ನಮಗದಗಿತ್ತು ಸೆರೆಮನೆಯೊಳು ಸಾವು ದುರ್ಯೋಧನ ಅಣ್ಣ ತಮ್ಮಂದಿರು ನೋಡುವರು ನಾವು ನಮಗದಗಿತ್ತು ಸೆರೆಮನೆ ಸಾವು ಅಣ್ಣ ತಮ್ಮಂದಿರು ನೋಡುವರು ನಾವು ನಮಗದಗಿತ್ತು ಸೆರೆಮನೆ ಸಾವು ದಗದಗದೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕದ ರಾಳೆ ದಗದಗದೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕದ ರಾಳೆ ಏನಿ ಮನಸ್ಸಿನ ದುಸ್ವಾಚಿಂತೆಯಿಂದ ನನ್ನ ಶರೀರವು ದಹಿಸುತ್ತಿರುವುದು ಸುಯೋಧನ ದಹಿಸುತ್ತಿರುವುದು ನಿನ್ನ ಕಾತ್ತಲೆಯ ಕಾರಾಗೃಹವನ್ನು ನಾನಿನ್ನು ಮರೆತಿಲ್ಲ ಸುಯೋಧನ ಮರೆತಿಲ್ಲ ನನ್ನ 99 ಸಂಧಿ ಸಹೋದರನ್ನು ಬಂಧನದಲ್ಲಿಟ್ಟು ದಿನಕ್ಕೊಂದಿಡಿ ಅನ್ನ ಒಂದು ಒಳ್ಳೆ ನೀರನ್ನು ಕೊಡ್ತಿದ್ದಿ ಆ ಇಡೀ ಅನ್ನವನ್ನು ನನಗೆ ಕೊಟ್ಟು ಒಬ್ಬೊಬ್ಬರಾಗಿ ಸತ್ತರು ಸುಯೋಧನ ಸತ್ತರು ಒಬ್ಬೊಬ್ಬರಾಗಿ ಸತ್ತರು ಸುಯೋಧನ ಸತ್ತರು ಈಗಲೂ ಆ ಪೃಥ್ವಿನ ಸೃಷ್ಟಿ ಈಗಲೂ ಸಿಡಿಲನಂತೆ ಕಾಡುತ್ತಿರುವುದು ಪುನಃ ಉಜ್ಜೀವ ಪೃಥ್ವಿನ ಕೊನೆ ಉಚ್ಛ್ವಾಸದಿಂದ ಘೋರ ಹಿಂಸೆಯು ಪ್ರತಿಶೋಧ ಭಾರದಿಂದ ನಾನು ಒಪ್ಪಿಸಿ ಒಬ್ಬೊಬ್ಬರಾಗಿ ಸತ್ತರು ಸುಯೋಧನ ಸತ್ತರು ಅವರ ಮೃತ ದೇಹ ದೃಷ್ಟಿ ಈಗಲೂ ಸಿಡಿಲಿನಂತೆ ನನ್ನ ಹೃದಯವನ್ನು ಬೇರಿಸುತ್ತಿರುವುದು ಕುರುರಕ್ತದ ಅದ ಜಾತ್ರೆಯಿಂದ ಪುನಃ ಅವರನ್ನು ಉಜ್ಜೀವನಗೊಳಿಸುವೆನು ಅಳಬೇಡಿರಿ ಅತ ಬಾಂಧವರೇ ಅಳಬೇಡಿರಿ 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 ಅಣ್ಣ ಅಳಬೇಡಿರಿ ಅಳಬೇಡಿರಿ ಶಕುನಿ ಅಣ್ಣ ಅಳಬೇಡಿ ನಮ್ಮ ಆತ ಬಾಂಧವರೇ ಅಳಬೇಡಿರಿ ದುರ್ಯೋಧನ ನಿನ್ನ 99 ಮಂದಿ ತಮ್ಮಂದಿರ ಚಿನ್ನ ರುಂಡಗಳಿಂದ ನಿರಾಜೆ ಮಾಡಿಸುವನು ನರಕದ ಭಯಂಕರವಿಟ್ಟು ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಂದ ಆಗುವ ಲಾಭ ಹಿಂಸೆಯೇ ಭಯಂಕರಿಸುವುದು ತಾಯಿಯ ಕಣ್ಣೀರಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಕನಾಗಿ ಪುತ್ರ ಶೋಭದಿಂದ ದಹಿಸುತ್ತಾ ನಿನಗಾಗಿ ಒಂದು ನಿಟ್ಟುಸು ಬಿಡದಿಲ್ಲದೆ ನರಕದ ಮೌಲ್ಯವನ್ನು ತೋರಿಸುವೆನು
ನರಕದ ಮಾರ್ಗವನ್ನೇ ತೋರಿಸುವೆ. ಯಾರಿಗೆ ಮಾವ ನರಕದ ಮಾರ್ಗ? ದ್ರೋಹಿ ನಿನಗೆ ಮಾವ ಅಲ್ಲವಯ್ಯ, ನಿನ್ನ ವೈರಿಗಳಾದ ಪಾಂಡವರಿಗೆ ನೊಳಗಾಗಿ. ಮಾವ, ನಾನು ಮಾಡಿದ್ದು ಯುಕ್ತವೇ? ಚಿಂತೆ ಯಾಕೆ ಗುರುರಾಜ? ಜಯಗ್ರತ ಕೃತೋರ್ಮಾದಿಗಳು ನಿನ್ನ ಸೈನ್ಯ ಸಮೇತನಾಗಿ ಹೊರಟರೆಂದು ದೂತನು ಈ ದಿನ ಸಮಾಚಾರವನ್ನು ತಂದನು. ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಈ ದುರ್ಯೋಧನನು ಅಸಹಾಯ ವೀರನು. ತನ್ನೆರಡು ತೋಲ್ಬಲಗಳಿಂದ ಆ ಪಾಂಡವರ ಸಮಸ್ತ ಸೈನ್ಯವನ್ನು ಎದುರಿಸಬಲ್ಲೆನು. ನಾತಿ ಹಿಂಸೆ, ಸಯುತ ಕಲಹ ಇದು ಉಚಿತವೇ ಮಾವ? ಆ ದಿನ ದ್ವಾರಕೆಗೆ ಹೋದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ನನಗೆ ಸಾರಿ ಸಾರಿ ಹೇಳಿದನು. ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ನಾನು ಅದನ್ನು ತಿರಸ್ಕರಿಸಿ ಬಂದೆನು ಮಾವ, ತಿರಸ್ಕರಿಸಿ ಬಂದೆನು. ಕೃಷ್ಣನು ಅವನು ಕ್ಷತ್ರಿಯ ಕುಲದ ಪರಮವೈರಿ. ಅವನ ಮಾತು ಪರಿಹಾರವಲ್ಲ ಬಿಡು. ಕೃಷ್ಣನ ಹಸ್ತಿನಾವತಿಗೆ ಬಂದಿರುವನಂತೆ ನಾಳಿನ ಪ್ರಾತಃಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತೆ ಅಣ್ಣ. ಅದು ನಡೆ ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಎಲ್ಲ ಅಣ್ಣ, ಆ ಕಳ್ಳ ಕೃಷ್ಣನು ನಮ್ಮ ಸತ್ಕಾರವನ್ನು ಎಂದಿಗೂ ನಿರೀಕ್ಷಿಸುವುದಿಲ್ಲ. ಅವನಾಗಲೇ ನಮ್ಮ ರಾಜ್ಯ ಪ್ರಸಾಂತನವನ್ನು ದಾಟಿ ದರಿದ್ರ ವಿದರನ ಮನೆಯನ್ನು ಆಶ್ರಯಿಸುವಂತೆ. ಎಷ್ಟೊಂದು ಅವಹೇಳನವಣ್ಣ, ಎಷ್ಟೊಂದು ಅವಹೇಳನ. ಸಹೋದರ, ಅದು ಅವಹೇಳನವಲ್ಲ, ಮತ್ತೇನು? ಕೃಷ್ಣನು ಭಕ್ತರ ಪರಾಧೀನನು. ವಿದುರನಂತಹ ಭಕ್ತರು ಆತನಿಗೆ ಮತ್ಯಾರಿರುವರು? ಈ ದಿನ ಅತಿಥಿ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಆಸ್ಥಾನಕ್ಕೆ ಬಂದೇ ಬರುವನು. ನಡೆ ಸಹೋದರ, ಅತಿಥಿ ಸತ್ಕಾರ. ಎಚ್ಚರಿಕೆ! ಕೃಷ್ಣನ ಮರ್ಮವ ತಿಳಿಯದೆ ನೀನು ದುಡುಕುವುದು. ಕೃಷ್ಣನ ಮರ್ಮವ ತಿಳಿಯದೆ ನೀನು ದುಡುಕುವುದು. ಎಚ್ಚರಿಕೆ! ಆ ಕಳ್ಳ ಕೃಷ್ಣನು ನಾಳೆ ನಮ್ಮ ಸಭೆಗೆ ಬರಲಿ. ಅವನನ್ನು ಜೀವ ಸಹಿತ ಹಿಂಡಿ ಬಿಡುವೆನು. ನಡೆ ಸಹೋದರ, ಅಭಿಮಾನಶಾಲಿಯಾದ ನನ್ನ ಪ್ರಿಯ ಸಹೋದರನನ್ನು ಒಂದೊಂದು ಸಾರಿ ಶಾಸನ ಮಾಡುವುದು ನನಗೂ ಸಹ ದುಸ್ಸಾಹಸವೆನಿಸುವುದು. ಮಾವ, ಆ ಕೃಷ್ಣನ ಸಂಧಾನಕ್ಕೆ ಸತ್ಕರಿಸಿರುವುದು ಅಥವಾ ಕೃಷ್ಣನಿಗೆ ಶಾಂತಿಯಾಗಿ ಬಂದನಲ್ಲ ಸುಯೋಧನ. ಹಾಗಿದ್ದರೆ ಈ ಸಾರ್ವಭೌಮರ ಸುಯೋಧನನ್ನು ತೃಣೀಕರಿಸಿ ಆ ಮುಡುಕು ಜೋಪಡಿಯಾದ ವಿದುರನ ಮನೆಯನ್ನು ಆಶ್ರಯಿಸಿದನೆ. ಪ್ರಾರಂಭದಲ್ಲೇ ಅಪಮಾನ, ಸಹಿಸಲಾಗತ್ತ ಅಪಮಾನ. ಭಕ್ತಿ ವೈರಾಗ್ಯಗಳಿಂದ ವಂಚಿತನಾಗಿ ಇಂತಹ ಅಪಮಾನವನ್ನು ಹೇಗೆ ಚಯಿಸಿವೆ? ಕೃಷ್ಣ ಮಾವ, ಕೃಷ್ಣನಲ್ಲಿ ನಿನಗೆ ಅಷ್ಟೊಂದು ದ್ವೇಷ ಬೇಕೆ? ಸುಯೋಧನ,
ಅವನು ಕ್ಷತ್ರಿಯ ಜಾತಿಯ ಪರಮವೈರಿ. ಭರತ ವರ್ಷದಲ್ಲಿ ಅವನ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲು ಅವನು ಅವತರಿಸಿರುವನು. ಅವನನ್ನು ಯಾರು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು. ಶಿಶುಪಾಲ, ಜಲಾಸಂಧ ಇವರು ನಿನಗೆ ಎಂತಹ ಮಿತ್ರರಯ್ಯ. ಅವರನ್ನು ಓದಿಸಿ ಅರುಳು ಮುರುಳು ಆದ ಮುದುಕನ ಉಗ್ರ ಸೈನ್ಯನನ್ನು ಸೈನ್ಯಾಧಿಪತಿಗೆ ಹುಟ್ಟಿಸಿದನು. ಸಹೋದರರ ಸುರಪಾನದಲ್ಲಿ ಪ್ರಮತ್ತರಾಗಿ ಮಾಡಿ ಅವನ ರಾಜಲಕ್ಷ್ಮಿಯನ್ನು ಕೈಲಿಡಿಯಲು ಇಂತನಿಗೆ ಮನ್ನಡೆಯಾಕೆ ಕುರರಾಜ. ಮಾವ, ಆ ದಿನ ನನ್ನನ್ನು ದ್ವಾರಕೆಗೆ ಕಳಿಸಿದ್ದೇಕೆ? ಆ ನಂದಗೋಪನ ಮನೆಯ ಬಾಗಿಲಲ್ಲಿ ನಿಂತು ಸಹಾಯವನ್ನು ಬೇಡುವುದು ಈ ಕೌರವೇಶ್ವರನಾದ ನನಗೆ ಉಚಿತವೇ ಮಾವ? ಅದಕ್ಕೊಂದು ಉದ್ದೇಶವತ್ತು ಸುಯೋಧನ. ಅದೇನದು ಮಾವ? ಕಾಳ ಸರ್ಪದೊಲ್ಲನ ಚಿತ್ತ ಬಳಿಕ ಆದರಣೆ ಸರಸಾಡಬಹುದೇ? ಕೃಷ್ಣನಿಗಿಂತ ವಿಜಯ ಮತ್ತೆವು ನಿನಗೆ ಅವಶ್ಯಕತೆವಾಗಿತ್ತು. ಯದುಪತಿಯು ಯಾದವ ಸೈನ್ಯದಿಂದ ನಾಶ ಮಾಡಲು ಸುಯೋಗವು ನಿನಗೆ ಒದಗಿ ಬಂದಿರುವುದು. ಕೃಷ್ಣ ಸೈನ್ಯ ಸಮೇತರಾಗಿ ಹೊರಟನೆಂದು ದೂತನು ಈ ದಿನ ಸಮಾಚಾರವನ್ನು ತಂದನು. ನೀನು ಬೇಡ, ನಿನ್ನ ಯಾದವ ಅಕ್ಷರಣಿ ಸೈನ್ಯ ಬೇಕೆಂದು ನೀನು ನಿಸ್ಸಂಕೋಚವಾಗಿ ಹೇಳಬೇಕಾಯಿತು. ಆದರೆ ಆ ಅರ್ಜುನ ನಿನ್ನ ಇದರಿಂದ ಉದ್ಧಾರ ಮಾಡಿದನು. ಮಾವ, ಕೃಷ್ಣನು ನೀನು ಹೇಳಿದಂತಹ ವಂಚಕನೇ ಇರಬಹುದು. ಆದರೆ ಆ ಕೃಷ್ಣನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಕೃಷ್ಣ ದುರ್ಯೋಧನ, ಆ ಕೃಷ್ಣನಿಂದ ಪಾಂಡವರನ್ನು ಯಾರು ಬೇರೆ ಮಾಡಲಾಗದು. ಯಾಕೆ ಮಾವ? ಅವರು ಕೃಷ್ಣನ ಆಜ್ಞಾಧಾರಿಕರು. ಈ ಸಂಧಾನಕ್ಕೆ ಸಮ್ಮತಿಸಿದೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ಮಾವ. ಅಲ್ಲವಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ಅವರು ರಾಜ್ಯದ ಮೇಲೆ ಹಕ್ಕನ್ನು ಕಳೆದುಕೊಂಡರು. ಪುನಃ ಅವರು ಒಂದೂವರೆನೆಯ ರಣಕ್ಷೇತ್ರ ಚಳಿಸಿ ಜಯಲಕ್ಷ್ಮಿಯನ್ನು ಕೈಲಿಡಿಯಿತು. ಮೇಲಿಂದ ಮೇಲೆ ದೇಹಿ ದೇಹಿ ಎಂದು ದೈತ್ಯ ವೃತ್ತಿಯಾಕೆ. ಮಾವ, ಸರಿಯಾಗಿ ಹೇಳಿದೆ ಸೌಬಲ ರಾಜ ಶಕುನಿ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಬಾರಿ ಬಾರಿ ರಾಜ ನೆಪದಿಂದ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಪಾಂಡವರಿಗೆ ಕರ್ಣಕೃಷ್ಣಗೆ ಪ್ರಾಯಶ್ಚಿತ್ತ ಆಗಲೇಬೇಕು. ಈ ವಿಚಾರದಲ್ಲಿ ನಂದೊಂದು ಸಲಹೆ ಇದ್ರು. ಅದೇನದು ಬಾವ ನಿನ್ನ ಸಲಹೆ? ಯಥಾ ಸಮಯದಲ್ಲಿ ಜ್ಞಾಪಿಸಿಕೊಳ್ಳುವೆನು. ಮಾವ, ನಿನ್ನ ಸಲಹೆಯ ಹೊರತಾಗಿ ಮತ್ತೇನನ್ನು ಮಾಡುವುದಿಲ್ಲ. ಯುದ್ಧ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ. ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ ತಿಂಡಿ ಮಾಡಿ ಬಿಡುವಲ್ಲೋ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ ತಿಂಡಿ ಮಾಡಿ ಬಿಡುವಲ್ಲೋ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಭೀಷ್ಮ ಖ್ಯಾತಿಗೊಂಡ ಅಶ್ವತ್ಥಾಮರು, ಶೈಲ ಶಕ್ತಿ ಸೈಂಧವಾದಿ ಸಮರ ವೀರರು. ತಾತ ಭೀಷ್ಮ ಖ್ಯಾತಿಗೊಂಡ ಅಶ್ವತ್ಥಾಮರು, ಶೈಲ ಶಕ್ತಿ ಸೈಂಧವಾದಿ ಸಮರ ವೀರರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಭೀಮನನ್ನ ಸೀಳಿ ಬಿಡುವ ನನ್ನ ತಮ್ಮನು, ಪಾಂಡವ ಶಿರ ಆರಿಸುವ ವೀರ ಕರ್ಣನು. ಭೀಮನನ್ನ ಸೀಳಿ ಬಿಡುವ ನನ್ನ ತಮ್ಮನು,
ಪಾರ್ಥವಸಿರ ಆರಿಸುವ ವೀರ ಕರ್ಣನು ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಗುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಹೋಗು ಕುರುಕುಲದ ಸಾಮ್ರಾಟಿ ಹೋಗು. ಇಲ್ಲಿಗೆ ಮುಗಿಯಿತು ನಿನ್ನ ಹಾರ್ಭಟ. ಕಟಕನ ಕುರಿಯನ್ನು ಕೊಬ್ಬಿಸಿ ಕೊಬ್ಬಿಸಿ ಕೊಂದರೆ ನಾನು ನಿನ್ನ ಒಬ್ಬಿಸಿ ಕೊಲ್ಲುವೆನು. ಆನಂದ ಕೊನೆಗೊಂದು ದಿನ ಆನಂದ ಆನಂದ ಪರಮಾನಂದ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಈ ಕುರು ಆನಂದ. ಕೌರವ ಕುರಿಗಳ ಕೊಬ್ಬಿಸುವೆ, ಆ ಕುರಿಗಳ ರಣದೊಳು ಬಲಿ ಕೊಡುವೆ. ಕೌರವ ಕುರಿಗಳ ಕೊಬ್ಬಿಸುವೆ, ಆ ಕುರಿಗಳ ರಣದೊಳು ಬಲಿ ಕೊಡುವೆ. ನಿಮ್ಮ ವಿನಾಶಕ್ಕೆ ನಾನಿಕನಾಗಿ ಆನಂದವನ ನಾಡುವೆನ. ನಿಮ್ಮ ವಿನಾಶಕ್ಕೆ ನಾನಿಕನಾಗಿ ಆನಂದವನ ನಾಡುವೆನ. ಆನಂದ ಆನಂದ ಈಗ ಕುಣಿಯ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಕುರುಕ್ಷೇತ್ರದ ಸಂಗ್ರಾಮ ಕುರುಕುಲವೆಲ್ಲ ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ ಕುರುಕುಲವೆಲ್ಲ ನಿರ್ನಾಮ. ಪಾಂಡವರಿಗೆ ಜಯವೋ ಕೌರವರಿಗೆ ಅಪಜಯವೋ. ಪಾಂಡವರಿಗೆ ಜಯವೋ ಕೌರವರಿಗೆ ಅಪಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಈ ಕುರುಕ್ಷೇತ್ರದಿಂದ. ಸುಯೋಧನ, ಅಧಿಕಾರ ಬಲದಿಂದ ಕೊಬ್ಬಿ ಮೆರೆವೆನೋ ಮೂಢ. ಎಂದು ಎಷ್ಟು ದಿನಗಳ ನಿನ್ನ ಅಧಿಕಾರ? ನಿನ್ನ ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ನಾನು ನೋಡುವೆ ನಿಜ ನಾನು ನೋಡುವೆ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ನಾನು ನೋಡುವೆ ನಿಜ ನಾನು ನೋಡುವೆ. ಕರೆಯಾಳು ಆಸೆ ಇದೆ ನಿನ್ನ ಮನದಲ್ಲಿ, ಅತಿ ಆಸೆ ತುಂಬಿರುವುದು ನಿನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಅತಿ ಆಸೆ ತುಂಬಿರುವುದು ನಿನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಕರೆಯಾಳು ಆಸೆ ಇದೆ ನಿನ್ನ ಮನದಲ್ಲಿ. ಕರೆಯಾಳು ಆಸೆ ಇದೆ ನನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು. ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. ಆ ಬ್ರಹ್ಮನ ತಪ್ಪ
ಅಧಿಕಾರ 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 ಬಲದಿಂದ ಕೊಟ್ಟು ನೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ನಾನು ನೋಡುವೆ ನಿಜ ನಾನು ನೋಡುವೆ ಶೂರತನವ ಹಿಡಿದಿನಿಲ್ಲ ವೀರಪಾರ್ಥನು ಶೂರತನವ ಹಿಡಿದಿನಿಲ್ಲ ವೀರಪಾರ್ಥನು ಅನ್ಯಾಯವಾಗಿ ಪ್ರಾಣ ಬಿಡುವ ಪಾಪ ಸೋತಕಣ ಅನ್ಯಾಯವಾಗಿ ಪ್ರಾಣ ಬಿಡುವ ಸೋತಕಣ್ಣ ಹಿಡಿಗೆದ್ದು ನಿಲ್ಲುವನು ಭೀಮಸೈನನು ಸಿಡಿಗೆದ್ದು ನಿಲ್ಲುವನು ಭೀಮಸೈನನು ತನ್ನ ಗದೆಯಿಂದ ನಿನ್ನ ಕಡೆಯ ಕುಟ್ಟಿಕೊಳ್ಳುವನು ತನ್ನ ಗದೆಯಿಂದ ನಿನ್ನ ಕಡೆಯ ಕುಟ್ಟಿಕೊಳ್ಳುವನು ಇದು ನನ್ನದು ತಪ್ಪ ನಿನ್ನದು ತಪ್ಪ ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪು ನಮ್ಮಿಬ್ಬರನ್ನು ಸೃಷ್ಟಿ ಮಾಡೋ ಬ್ರಹ್ಮನ ತಪ್ಪು ಆ ಬ್ರಹ್ಮನ ತಪ್ಪ ಅಧಿಕಾರ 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 ಬಲದಿಂದ ಕೊಂಬೆ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ನಿಜ ನಾನು ನೋಡುವೆ ಬಹಿ ನಾನು ನೋಡುವೆ